ಸಕ್ಕತ್ ಬಿಸಿ ಐತೆ. ಸೊ ಇಲ್ಲಿ ಎಷ್ಟು ಜನ ಬರ್ತಿದ್ದೀರಾ? ನಾವು ಇಲ್ಲಿ 2014 ಬರ್ತಿದ್ವಿ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ಲೇವರ್ಸ್ ಆಫ್ ಕರುನಾಡು. ಸೊ ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂತಂದ್ರೆ ಪ್ಯಾಲೇಸ್ ಅಲ್ಲಿ ಇದೀವಿ. ಮೈಸೂರು ಪ್ಯಾಲೇಸ್ ಅಲ್ಲ, ಎಗ್ ಪ್ಯಾಲೇಸ್. ಸೊ ಈ ಜಾಗ ಎಲ್ಲೈತೆ ಅಂತಂದ್ರೆ ಯುವರಾಜಸ್ ಕಾಲೇಜ್ ಪಕ್ಕದಲ್ಲಿ ನಿಮಗೆ DC ಆಫೀಸ್ಗೆ ಹೋಗೋ ರೋಡ್ ಇದೆಯಲ್ಲ, ಸೊ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಈ ಜಾಗ ಇದೆ. ಸೊ ಇಲ್ಲಿ ಏನೇನು ಸ್ಪೆಷಲ್, ಟೈಮಿಂಗ್ಸ್ ಎಲ್ಲ ಹೇಗೆ ಎಲ್ಲಾನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಅಂಡ್ ಟೇಸ್ಟ್ ಮಾಡಿ ನಮ್ಮ ರಿವ್ಯೂನು ಹೇಳೋಣ. ಮತ್ತೆ ಈ ಎಕ್ಸಾಕ್ಟ್ ಲೊಕೇಶನ್ ಅನ್ನು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಚೆಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ತೀವಿ. ಓಕೆ, ಬನ್ನಿ ಹೋಗೋಣ, ಟೇಸ್ಟ್ ಮಾಡೋಣ. ಸೊ ಹೇಳಿ ನಿಮ್ಮ ಹೆಸರು? ಗಿರೀಶ್ ಅಂತ. ಸೊ ಇದು ಎಗ್ ಪ್ಯಾಲೇಸ್ ಎಷ್ಟು ವರ್ಷದಿಂದ ಮಾಡ್ತಾ ಸರ್ ಇದ್ದಾರೆ? ನಮ್ಮ ತಂದೆಯಿಂದ 43 ವರ್ಷ ಆಯ್ತು. 43 ಇಯರ್ಸ್ ಈ ಬಿಸ್ನೆಸ್ ಅಲ್ಲಿ. ಸೊ ಒಂದು ನಮಗೆ ಏನು ಕ್ಯೂರಿಯಾಸಿಟಿ ಅಂತಂದ್ರೆ, ಒಂದು ದಿನಕ್ಕೆ ಒಂದು ಎಷ್ಟು ಟ್ರೇ ಆಫ್ ಎಗ್ಸ್? ಸರ್ ಒಂದು 500ರಿಂದ 600 ಮಟ್ಟ ಹೋಗುತ್ತೆ. ಓಕೆ. ಸೊ ಇಲ್ಲಿ ಯಾವುದು ಫೇಮಸ್? ಸರ್ ನಮ್ದ್ರಲ್ಲಿ ಫೇಮಸ್ ಚಟ್ಪಟ್, ಬ್ರೆಡ್ ಆಮ್ಲೆಟ್, ಪಿಜ್ಜಾ, ಪಾಪಡು, ಫ್ರೆಂಚು, ಚಿಲ್ಲಿ. ಓಕೆ. ಈ ವೆರೈಟೀಸ್ ಮೈನ್ ಸ್ಪೆಷಲ್ ಐಟಮ್ಗಳು ಇವೆಲ್ಲ. ಫಾಸ್ಟ್ ಮೂವಿಂಗ್ ಅಂತ ಯಾವ್ದು ಹೇಳ್ತೀರಾ? ಫಾಸ್ಟ್ ಮೂವಿಂಗ್ ಪಿಜ್ಜಾ ಇದೆ, ಚಟ್ಪಟ್ ಇದೆ, ಪಾಪಡ್ ಇದೆ. ಇವಾಗ ಫ್ರೆಂಚ್ ಹಾಕಿದ್ದೀನಲ್ಲ, ಇದು ಫ್ರೆಂಚ್ ಟೋಸ್ಟ್, ಚಿಲ್ಲಿ. ಚಿಲ್ಲಿ ಏನಿದ್ರು 8-8:30 ಒಳಗೆ ಬರಬೇಕು. ಓಕೆ ಓಕೆ. ಅಷ್ಟೊತ್ತಿಗೆ ಚಿಲ್ಲಿ ಐಟಮ್ ಸಿಗುತ್ತೆ. ಅಂದ್ರೆ ದಿನ ಸಿಗುತ್ತಾ ಅಥವಾ ಯಾವ್ದಾರ ದಿನ ಸಿಗುತ್ತೆ? ರಜಾ ಯಾವ್ದಾರ? ರಜೆ ಏನಿಲ್ಲ, ನಮ್ಗೆ ಏನಾರ ಕೆಲಸ ಇದ್ರೆ ಮಾತ್ರ ರಜೆ. ಮತ್ತೆ ಇನ್ನೂ ವೆರೈಟಿ ಸೋಮವಾರ ಮತ್ತು ಗುರುವಾರ ಮಶ್ರೂಮ್ ಇದೆ, ಪನ್ನೀರ್ ಇದೆ, ಪನ್ನೀರ್ ಚುರ್ಮುರಿ, ಮಶ್ರೂಮ್ ಚುರ್ಮುರಿ. ಸೋಮವಾರ ಗುರುವಾರ ವಾರದಲ್ಲಿ 2 ದಿವಸ ಅದು. ಕಂಪ್ಲೀಟ್ ಫುಲ್ ಎಗ್ ಮಾತ್ರ? ಓನ್ಲಿ ಎಗ್ ಐಟಮ್. ಟೈಮಿಂಗ್ಸ್ ಸರ್ ಟೈಮಿಂಗ್ಸು 4:30 ಇಂದ 10 ಈವ್ನಿಂಗ್. ಓಕೆ ಅಣ್ಣ, ನಾವು ಟ್ರೈ ಮಾಡ್ತೀವಿ. Okay. ಹೆಂಗ್ ಇಷ್ಟ ಆಯ್ತು ಅಂತ ಹೇಳ್ತೀವಿ. ಓಕೆ. ಸೊ ಇದು ನಾವು ತರಿಸಿರೋದು ಫಸ್ಟ್ ಎಗ್ ಪಿಜ್ಜಾ. ಪಿಜ್ಜಾ ಜನರಲಿ ಪಿಜ್ಜಾದಲ್ಲಿ ಎಗ್ ಹಾಕಿ ಕೊಟ್ಟಿರೋದು ನೋಡಿರ್ತೀರಾ. ಎಗ್ಗಲ್ಲೇ ಪಿಜ್ಜಾ ಮಾಡೋರೆ, ಹೆಂಗೈತೆ ಅಂತ ತಿನ್ ನೋಡೋಣ. ಇಲ್ಲಿ ಇವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಏನೇ ಕೊಟ್ರು ಬಾಳೆ ಎಲೆ ಮೇಲೆ ಸರ್ವ್ ಮಾಡ್ತಾ ಇದ್ದಾರೆ. ಜೊತೆಗೆ ಬಿಸಿ ಇರೋದ್ರಿಂದ ನಿಮಗೆ ಕೆಳಗಡೆ ಒಂದು ಇದು ಕಾರ್ಡ್ಬೋರ್ಡ್ ಥರನೂ ಕೊಡ್ತಾ ಇದ್ದಾರೆ. ಆರಾಮಾಗಿ ನೆಮ್ಮದಿಯಾಗಿ ತಿನ್ಬೋದು. ಸ್ಪೈಸಿಯಾಗಿ ಸಕ್ಕತ್ತಾಗಿದೆ. ಸೊ ಇದು ಎಗ್ ಸ್ಯಾಂಡ್ವಿಚ್, ಇದು ಎಗ್ ಚಿಲ್ಲಿ. ಫಸ್ಟ್ ಯಾವ್ದು ಟ್ರೈ ಮಾಡೋದಾದ್ರೆ ಬೆಸ್ಟ್? ಯಾವ್ದು ಮಾಡೋದಾ? ಇದಾದ ಯಾವ್ದಾದ್ರು ಸರಿ. ನಂಗಂತೂ ಕ್ರೇವಿಂಗು ತಡ್ಕೊಳಕ್ಕಾಗ್ತಿಲ್ಲ, ಯಾಕೆಂದ್ರೆ ಬಿಸಿ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಸೊ ನೀವು ಏನಾದ್ರು ಆರ್ಡರ್ ಮಾಡ್ಬೇಕಾದ್ರೆ ಫಸ್ಟೇ ಡಿಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟು ಎಲ್ಲಾನು ಹೇಳ್ಬಿಡಿ, ಒಟ್ಟಿಗೆ ತಗೊಂಡ್ ಬಂದ್ಬಿಟ್ಟು ಆರಾಮಾಗ್ತೀನಿ. ನಮ್ ತರ 1 by 1 ಅಂತ ಹೇಳಿದ್ರು ಕಾಯ್ಕೊಂಡು ಕೂತ್ಕೊಬೇಕು ನೀವು, ಅಷ್ಟೊಂದು ಕ್ರೌಡ್ ಇದ್ದಾರೆ ಇಲ್ಲಿ. ಈಗಲೂ ವೇಟ್ ಮಾಡೋದು ಬೇಡ. ಹೌದು. ಫಸ್ಟ್ ಬೈ ಹೊಗೆ ಬರ್ತೈತೆ ಹಂಗೆ. ಪಿಜ್ಜಾಗಿಂತ ಇದು ಸ್ಯಾಂಡ್ವಿಚ್ ಸಕ್ಕತ್ತಾಗುತ್ತೆ. ನಾವು ಬೈ ದ ವೇ ನಾವು ಪಿಜ್ಜಾ ವಿಡಿಯೋ ಮಾಡಿದ್ದೀವಿ, ಅದೇ ನಮ್ಮ ಫಸ್ಟ್ ವಿಡಿಯೋ. ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ನೋಡಿ, ಐ ಬಟನ್ ಮೇಲ್ಗಡೆ ಹಾಕ್ಬಿಡಪ್ಪ ಎಡಿಟ್ರು.
ಸಕ್ಕದಾಯ್ತಲ್ವಾ? ಸಖತ್ತಾಗೈತೆ. ಇದರಲ್ಲಿ ಏನೇನು ಹಾಕಿದ್ದಾರೆ ಅಂತಂದರೆ ಟೊಮೆಟೊ ಇದೆ, ಟೊಮ್ಯಾಟೊ, ವೆಜಿಟೇಬಲ್ಸು, ಕೋಸು ಅದು ಇದೆಲ್ಲ ಹಾಕಿದ್ದಾರೆ. ಮತ್ತು ಮೇಲೆ ಕೆಳಗಡೆ ಬ್ರೆಡ್ ಹಾಕಿದ್ದಾರೆ, ಮೇನ್ ಎಗ್ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಪರ್ ಡೇಗೆ ಆನ್ ಆನ್ ಆವ್ರೇಜ್ 500 ಎಗ್ಸ್ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರು. ಒಂದು ಎಗ್ ಇವಾಗ ಎಷ್ಟಾಗೈತೆ ಹೇಳೋ? ಗೊತ್ತಿಲ್ಲ, ಇನ್ನು 7 rupees ಅಲ್ವಾ? ಎಗ್ ಚಿಲ್ಲಿ. ಸೊ ಎಗ್ ಚಿಲ್ಲಿನ ಟ್ರೈ ಮಾಡ್ತಾ ಇದ್ದೀವಿ. ಮೆಣಸಿನ್ಕಾಯಿನಾ? ಬಿಸಿ ಬಿಸಿ ಹಂಗೆ ಹಾಕೊಂಡ್ ಇದು ಪರವಾಗಿಲ್ಲ, 12 ಮಾತ್ರ ಸಕ್ಕತ್ತಾಗಿತ್ತು. ಇವಾಗಿನ ಸಂಜೆಗೆ ವೆಜಿಟೇಬಲ್ಸ್ ಇಟ್ಕೊಂಡ್ಬಿಟ್ಟು ಪ್ರೋಟೀನ್ಸ್ ವಿಟಮಿನ್ಸ್ ಅಂತ ಇದ್ನಲ್ಲ, ಹಾಂ ಆ ಥರ ಲೆಜೆಂಡ್ ನಮ್ಮ ಟೀಮಲ್ಲಿ ಇದ್ದಾರೆ. ಅವರೇ ಕ್ಯಾಮ್ರಾ ಹಿಂದೆ ವರ್ಕ್ ಪ್ರೋಟೀನ್ ಮಾಡ್ತಾರೆ. ಅಂತ ಹೇಳಿ. ಸೊ ಆ್ಯಕ್ಚುಯಲ್ ಪ್ರೋಟೀನು ಇದು. ಎಗ್ ಚಿಲ್ಲಿ ಚೆನ್ನಾಗಿದೆ ಓವರಾಲ್ ಆಗಿ. ಬಿಸಿ ಬಿಸಿ ತಿನ್ನೋಕ್ಕೆ ಸಕ್ಕತ್ತಾಗೈತೆ. ಫ್ರೆಂಚ್ ಟೋಸ್ಟು, ಬಟ್ ಆದರೆ ನೀವು ನೋಡ್ತಾ ಇರೋದು ಕನ್ನಡ ಚಾನಲಲ್ಲಿ. ಬಿಸಿ ಇದು ಬಿಸಿ ಐತೆ, ಈ ಜಾಗನೂ ಬಿಸಿ ಐತೆ. ಅವಿ ಯಾಕೋ ನಮ್ಮ ಡೈರೆಕ್ಟರ್ ಸ್ವಲ್ಪ ಬಿಸಿ ಆಗೋ ಅನಿಸಿದೆ. ಅವ್ರು ಯಾವಾಗಲೂ ಬಿಸಿಯಾಗಿರ್ತಾರೆ. ಸೊ ಫುಲ್ಲು ಹೊಗೆ ಬರ್ತೈತೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸಖತ್ ಬಿಸಿ ಐತೆ, ಬಟ್ ಆದರೆ ತುಂಬ ಚೆನ್ನಾಗೈತೆ. ಅಂದರೆ ಆಯಿಲಿ ಆಗೈತೆ, ಬಟ್ ಆದರೆ ತುಂಬ ಚೆನ್ನಾಗೈತೆ. ಲೈಕ್ ಟೇಸ್ಟ್ ಮಾಡಿದೆ. ಹೆಂಗೈತೆ ಅಂತಂದರೆ ಏನು ಹೇಳೋದು, ಈರುಳ್ಳಿ ದೋಸೆ ಥರ. ಹಾಂ ಹಂಗೆ ಐತೆ, ಒಂಥರ ಹಂಗೆ ಐತೆ. ಕರೆಕ್ಟು. ಏನಂತಂದ್ರೆ ಬ್ರೆಡ್ ಹಾಕ್ತಾರಲ್ಲ ಇದು, ಸೊ ಅದೊಂದು ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಜೊತೆಗೆ ಟೊಮೆಟೊ ಫ್ಲೇವರು ಜಾಸ್ತಿ ಸಿಗ್ತಾಯಿತ್ತು. ಸ್ವಲ್ಪ ಹುಳಿ ಆ ಟ್ಯಾಂಗಿನೆನ್ಸ್ ಸ್ವಲ್ಪ ಇದು. ಸೊ ನಾವು ಟೋಟಲಿ ಡಿಸೈಡ್ ಮಾಡ್ಕೊಂಡಿದ್ದು 4 ಐಟಮ್ಸ್. ಅದಕ್ಕೆ ನಾನೇ ತಿರ್ಗಿಸ್ತಿದ್ದೀನಿ. 4 ಐಟಮ್ ತಿನ್ನೋಣ ಅಂತ. ಇದು ಅಲ್ಲಿ ಜಾಸ್ತಿ ಇದೇ ಓಡ್ತಾ ಇತ್ತು. ಸೊ ಇದನ್ನು ಒಂದ್ಸಲ ಟ್ರೈ ಮಾಡೋಣ ಅಂತ ಇದನ್ನು ತರಿಸ್ಕೊಂಡಿದ್ವಿ. ಆ್ಯಕ್ಚುಲಿ ಇದು ಏನಂತಂದರೆ ಎಗ್ ಚಟ್ಪಟ್. ಸೊ ನಿಮ್ಗೊಂದು ಸ್ಟಿಕ್ಕು ಕೊಟ್ಟಿದ್ದಾರೆ. ನಿಮ್ಗಲ್ಲ, ನಮಗೆ. ಓಕೆ, ನಮಗೆ. ಆ್ಯಕ್ಚುಲಿ ಇವರು ಸಾಸ್ ಆ ಥರ ಏನು ಪ್ರೊವೈಡ್ ಮಾಡಲ್ಲ ಅನಿಸುತ್ತೆ. ಲೈಕ್ ಮೇ ಬಿ ಇದ್ದಿರ್ಬೋದೇನೋ. ಸಾಸ್ ಜೊತೆಗೆ ಬಟ್ ಹಂಗೇನೆ ತುಂಬ ಚೆನ್ನಾಗೈತೆ. ನೀವು ಸಾಸ್ ಹಾಕೊಂಡಾಗ ಏನಾಗುತ್ತೆ ಅಂದರೆ ಅದೆಷ್ಟೇ ಚೆನ್ನಾಗಿದ್ರು ಆ ಟೇಸ್ಟ್ನ ಸಾಸು ಡಾಮಿನೇಟ್ ಮಾಡಿಬಿಡುತ್ತೆ. ನಿಮಗೆ ಈ ಫ್ಲೇವರೇ ಸಿಗಲ್ಲ. ಸುಮಾರು ಜನ ಈ ಗೋಬಿ ಅದೆಲ್ಲ ತಿಂತಾರೆ, ಅದಕ್ಕೆಲ್ಲದಕ್ಕೂ ಸಾಸ್ ಹಾಕೊತಾರೆ. ಸೊ ಚೆನ್ನಾಗಿಲ್ಲ ಅಂದರೆ ಸಾಸ್ ಹಾಕ್ಬೇಕು. ನಾವು ಸಾಸ್ ಹಾಕೊಂಡು ತಿನ್ನೋರಲ್ಲ, ಬೇಸ್ನೆ ಹಾಕೊಂಡು ತಿನ್ನೋರು. ಆಗಿನ ಕಡೆ ಇಂಥದ್ದೆಲ್ಲ ಒಳ್ಳೆಯದು. ಎಗ್ ಚಟ್ಪಟ್ಟು ಒಂಥರ, ಇದು ಎಗ್ ಚಟ್ಪಟ್ ಅನ್ನೋದಕ್ಕಿಂತ ಬ್ರೆಡ್ ಚಟ್ಪಟ್ ವಿತ್ ಎಗ್ ಅಂತ ಹೇಳ್ಬೋದು. ಬ್ರೆಡ್ ಸಿಗ್ತಾ ಇದೆ, ಬಟ್ ಆದರೆ ಬ್ರೆಡ್ಡು ಎಗ್ ಜೊತೆ ಬ್ಲೆಂಡ್ ಆಗ್ಬಿಟ್ಟು ಸಿಗ್ತಾ ಇದೆ. ತಿನ್ಬೇಕಾದ್ರೆ ಚೆನ್ನಾಗೈತೆ, ಒಂಥರ ಟೇಸ್ಟ್ ಡಿಫ್ರೆನ್ಸ್. ಮುತ್ತುರಾಜ್. ಸೊ ಇಲ್ಲಿ ಎಷ್ಟು ಜನ ಬರ್ತಿದ್ದೀರಾ? ನಾವು ಇಲ್ಲಿ 2014 ಬರ್ತಿದ್ವಿ. ನಿಮ್ಗೆ ಇಲ್ಲಿ ಫೇವ್ರೆಟ್ ಡಿಶ್ ಯಾವುದು? ನನಗಿಲ್ಲಿ ಎಗ್ ಪಿಜ್ಜಾ ಫೇವ್ರೇಟ್, ಮತ್ತೆ ಎಗ್ 65 ಅದೇ ಇಷ್ಟ. ಇನ್ನೂ ಸುಮಾರು ಇದಾವೆ. ನಾವು ತುಂಬಾ ಹಳೆ. ಮುತ್ತುರಾಜ್ ಇವ್ನು ಯಾರು ಅಲ್ಲ, ನಮ್ಮ ಫ್ರೆಂಡೇ. ವಿಡಿಯೋದಲ್ಲಿ ಬರೋಗೋಸ್ಕರ ನಮ್ಮ ಹುಡುಗರು ಏನೇನೆಲ್ಲ ಮಾಡ್ತಾರೆ. ಇನ್ನೊಂದೇನು ಅಂದ್ರೆ ನಮ್ಮ ಸ್ಟಾರ್ಟಿಂಗ್ ವಿಡಿಯೋಸ್ಗೆ ಇವನೇ ಕಂಟೆಂಟ್ ರೈಟರು. ಆ ಡೈಲಾಗ್ಸ್ಗಳೆಲ್ಲ ಗೊತ್ತಲ್ಲ ನಿಮ್ಗೆ, ಅದ್ಯಾವುದು ಸಂಜೆ ವೇಳೆಯಲ್ಲಿ ತಂಪಾದ ಟೈಮಲ್ಲಿ ಏನ್ ತಿಂತಿದೀವಿ ಅಂದ್ರೆ ಮಸಾಲ್ ಪುರಿ ಅಂತ ಡೈಲಾಗ್ಸ್ಗಳೆಲ್ಲ ಗೊತ್ತಲ್ಲ, ಅಣ್ಣನ ರೈಟಿಂಗ್ ಅವೆಲ್ಲ ಕಂಟೆಂಟ್ ರೈಟರು ಸ್ಟಾರ್ಟಿಂಗ್ ವಿಡಿಯೋಸ್ಗಳಿಗೆಲ್ಲ. ಸೊ ಇವತ್ತು ಹಂಗೆ ಬಂದಿದ್ದ. ಇಷ್ಟ ಆಯ್ತೇನೋ. ಇವನು ಓಲ್ಡ್ ಕಸ್ಟಮರು, ಇವನೇ ರೆಫರ್ ಮಾಡಿದ್ದು ನಮಗೆ. ಆ್ಯಕ್ಚುಲಿ ಭಯಂಕರ ಇಷ್ಟ ಆಯ್ತು. ನಾವು PUC ಇಂದನೂ ಒಂಥರ ರೆಗ್ಯುಲರ್ ಇಲ್ಲಿಗೆ.
ನಮ್ಮನ್ನ ಮೀಟ್ ಮಾಡಿ ಏನನ್ಸ್ತು? ನಿಮ್ನೆಲ್ಲ ಮೀಟ್ ಮಾಡಿ ಒಂಥರ ಇನ್ನ ಎಕ್ಸೈಟ್ಮೆಂಟ್ ಸರ್ಪ್ರೈಸ್ ಎಲ್ಲ ಒಟ್ಟೊಟ್ಟಿಗೆ ಏನ್ ಹೇಳ್ಬೇಕು ಅಂತ ಮಾತು ಬರ್ತಾ ಇಲ್ಲ. ಇನ್ನೊಂದ್ ಸ್ವಲ್ಪ ಮಾತಾಡೋ ಮತ್ತು ತಿನ್ನು. ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದೀವಿ. ಇದೇ ತರ ಇನ್ನೂ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ಗಳು ಸುಮಾರು ಇದಾವೆ ನಮ್ಮ ಮೈಸೂರಲ್ಲಿ. ಒಂದೊಂದಾಗಿ ಬರ್ತಾನೆ ಇರುತ್ತೆ ನಮ್ಮ ವಿಡಿಯೋದಲ್ಲಿ. ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮರಿದೆ ಫ್ಲೇವರ್ಸ್ ಆಫ್ ಕರ್ನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಬಾಯ್.